ಸಮಾಧಾನ ಮಾಡ್ಕೊಳ್ಳಿ ಮೈನವ್ರೆ, ಅಳ್ಬೇಡಿ ಪ್ಲೀಸ್, ಅಳ್ಬೇಡಿ. ಅಳ್ದೆ ಇನ್ನೇನ್ ಮಾಡ್ಲಿ? ನನ್ಗೆ ಹಿಂಸೆನೆಲ್ಲ ತಡೆಯಕ್ ಆಯ್ತಿಲ್ಲ. ಎಲ್ಲಾದ್ರೂ ಹೋಗ್ಬಿಡೋಣ ಅಂತ ಅನಿಸ್ತೈತೆ. ಮೈನವ್ರೆ, ಸಮಸ್ಯೆಗಳು ನಮ್ ಹಿಂದೆ ನೆರಳಾಗಿ ಬರ್ತಾನೆ ಇರ್ತವೆ. ಎಲ್ಲೋ ದೂರ ಹೋಗ್ಬಿಟ್ವಿ ಅಂದ್ ಮಾತ್ರಕ್ಕೆ ಅದರಿಂದ ಪಾರಾಗ್ಬಿಟ್ವಿ ಅನ್ಕೊಳ್ಳೋದು ದಡ್ಡತನ. ಮತ್ತಿನ್ನೇನ್ ಮಾಡ್ಲಿ? ಒಂದ್ ಸಮಸ್ಯೆ ಮುಗೀತು ಅಂದಾಗ ಇನ್ನೊಂದ್ ಸಮಸ್ಯೆ ನನ್ ಬೆನ್ ಹಿಂದೆನೆ ಕಾಯ್ತಿರುತ್ತೆ. ಅಲ್ಲ, ನನ್ ಹಣೆ ಬರಹನೇ ಇಷ್ಟ. ನನ್ ಜೀವನದಲ್ಲಿ ನಾನ್ ಸುಖವಾಗಿರ್ತೀನಿ ಅಂತ ಇಲ್ವೇ ಇಲ್ವಾ? ಪ್ಲೀಸ್ ಅಳ್ಬೇಡಿ, ನಾನಿದ್ದೀನಲ್ವಾ? ನೀವಿಲ್ದೇ ಇದ್ದಿದ್ರೆ ನನ್ ಏನಾಗ್ತಿತ್ತೋ ಏನೋ ನನಗ್ ಗೊತ್ತಿಲ್ಲ. ಪ್ರೀತಿ ಅನ್ನೋ ಸಮುದ್ರನ ದಾಟ್ಬೇಕಾದ್ರೆ ನಮ್ ಕಾಲ್ಗಳು ಒದ್ದೆ ಆಗುತ್ತೋ ಇಲ್ವೋ, ನಮ್ ಕಣ್ಗಳು ಮಾತ್ರ ಒದ್ದೆ ಆಗೇ ಆಗತ್ತೆ. ಇದನ್ನೆಲ್ಲ ದಾಟಿ ನಾವು ಮುಂದಕ್ಕೆ ಹೋಗ್ಬೇಕು. ನನಗ್ ಭಯ ಆಗ್ತಿದೆ ಧ್ರುವ ಅವ್ರೆ. ಇದೆಲ್ಲ ಎಲ್ಲೋಗ್ ಮುಟ್ಟುತ್ತೋ, ಮುಂದೆ ಏನಾಗುತ್ತೋ ಅಂತ ಭಯ ಆಗ್ತೈತೆ. ನಾನು ಇಲ್ಲಿರಕ್ಕೂ ಆಗ್ತಿಲ್ಲ, ಬಿಟ್ಟೋಗೋಕ್ಕೂ ಆಗ್ತಿಲ್ಲ. ಭಯ ಪಡ್ಬೇಡಿ, ನಾವಿಬ್ರು ಗಟ್ಟಿಯಾಗಿ ನಿಂತ್ರೆ ಯಾವ ಕಷ್ಟನೂ ನಮ್ಮನ್ನು ಮುಗಿಸೋದಕ್ಕಾಗಲ್ಲ. ಗೊತ್ತು ತಾನೆ? ಕುಗ್ ಹೋಗ್ಬೇಡಿ. ನಾವಿಬ್ರು ಗಟ್ಟಿಯಾಗಿ ನಿಂತ್ರೆ ನಮ್ಮನ್ನೇನು ಮಾಡ್ಕೊಳ್ಳೋದಕ್ಕಾಗಲ್ಲ. ಧೈರ್ಯವಾಗಿ, ನಾನು ನಿಮ್ ಜೊತೆ ಇದ್ದೀನಿ. ಅವ್ರೆ, ಒಂದ್ ಸ್ವಲ್ಪ ಹೊತ್ತು ನಾನ್ ನಿಮ್ಗೆದೆ ಒಪ್ಕೊಂಡಿಲ್ಲ. ನನಗ್ ಸಮಾಧಾನ ಆಗ್ತೈತೆ. ನೀನೇ ಸರಿ, ನೀನೇ ಗುರಿ, ನೀನೇ ನನ್ನ ದಾರಿ. ನೀನೇ ನಗು, ನೀನೇ ಅಳು, ನೀನೇ ನನ್ನ ಬೇರಿ. ಈ ಲೋಕ ಏನಲಿ ನೂರೊಂದು ದೂಷಿಸಲಿ, ನಾನಿರುವೆ ನಿನ್ನ ಜೊತೆ. ಸುಖಾಂತ ನಮ್ಮ ಕಥೆ. ಓ ಸಖಿಯೇ ಸಖಿಯೇ ಸಾವರಿಸು, ಓ ಸಖಿಯೇ ಸಖಿಯೇ ಸಾವರಿಸು, ಓ ಸಖಿಯೇ ಸಖಿಯೇ ಸಾವರಿಸು.